ನಮಸ್ಕಾರ. ನಮ್ಮ ಹೆಸರು ಎ ಸುರೇಂದ್ರ ನಾಯ್ಡು. ನಾವು ವಂಶಪಾರಂಪರ್ಯ ವೈದ್ಯರು. ಈ ವಿದ್ಯೆ ನಮ್ಮ ಹಿರಿಯ ಕಾಲದಿಂದಲೂ ತಾತಲು ಕಾಲದಿಂದ ಬಂದಿರೋಂಥ ವಿದ್ಯೆ. ಇದಕ್ಕೆ ಆಧಾರವಾಗಿ ನಾವು ತಾಳಪತ್ರ ಗರಿಗೆ ನಮ್ಮ ಮನೆಯಲ್ಲಿ ಐತೆ. ಇದು ಆಧಾರದಿಂದ ಅನೇಕ ಕಾಯಿಲೆಗಳಿಗೆ ನಾವು ವೈದ್ಯವನ್ನು ಮಾಡ್ತಾ ಇದ್ದೀವಿ. ಈ ವೈದ್ಯದಲ್ಲಿ ನಾವು ಮಾಡೋಂಥ ವೈದ್ಯದಲ್ಲಿ ಇವತ್ತು ನಿಮಗೆ ತಿಳಿಸೋದು ಏನಂತ ಅಂದರೆ, ಕೆಮ್ಮು ಬಂತು ಅಂತಂದರೆ ಹೆಚ್ಚಾಗಿ ಮಳೆಕಾಲ, ಚಳಿಕಾಲ ಇಂಥ ಕಾಲದಲ್ಲಿ ಬರೋಂಥ ಒಂದು ಕೆಮ್ಮು ಬಂದಿದ ತಕ್ಷಣವೇ ಮನೆ ಮಂದು ಮರ್ತೋಗಿದ್ದೀವಿ. ನಾವು ಮನೆಯಲ್ಲೇ ಔಷಧಿಗಳು ಇದ್ದಾವೆ, ಮನೆಯಲ್ಲೇ ಔಷಧಿ ನಾವು ರೆಡಿ ಮಾಡೋದು ಬೇಕು ಅನ್ನೋದು ಮರೆತುಬಿಟ್ಟು ಅಪಾಯಿಂಟ್ಮೆಂಟ್ ತಗೊಂಡು ಹಾಸ್ಪಿಟ್ಲಲ್ಲಿ ಕಾಯ್ಕೊಂಡು ಇದ್ರೂ ಕೆಲವೊಂದು ಹಾಸ್ಪಿಟ್ಲಿಗೆ ಹೋಗೋಕ್ಕೆ ಭಯ ಬೀಳ್ತಾ ಇದ್ದಾರೆ. ಕಾರಣ ಏನಂತ ಅಂದರೆ, ಅಲ್ಲಿ ಬರ್ಕೊಡೋವಂಥ ಟೆಸ್ಟ್, ಯೂರಿನ್ ಟೆಸ್ಟ್ ಬರ್ಕೊಡ್ತಾರ, ಬ್ಲಡ್ ಟೆಸ್ಟ್ ಬರ್ಕೊಡ್ತಾರ, ಇಲ್ಲ ಕಫ ಟೆಸ್ಟ್ ಬರ್ಕೊಡ್ತಾರ. ಅನೇಕ ಟೆಸ್ಟ್ಗಳಿಂದ ಏನೇ ಸಿರಪ್ ಬರ್ಕೊಟ್ರು, ಏನೇ ಟ್ಯಾಬ್ಲೆಟ್ ಬರ್ಕೊಟ್ರು, ತಿಂಗಳಗಟ್ಲ ಕೆಮ್ಮು ಹೋಗದೆ ಅವ್ರ ಪಡ ಹಿಂಸೆ ಅಷ್ಟು ಇಷ್ಟಿಲ್ಲ. ಇವರಿಗೆ ರಾತ್ರಿ ಹೊತ್ತು ನಿದ್ರೆನೂ ಇರೋದಿಲ್ಲ. ಮನೆಯಲ್ಲಿ ಒಬ್ಬರಿಗೆ ಕೆಮ್ಮು ಬರ್ತಾ ಇದೆ ಅಂದರೆ ಜೊತೆಯಲ್ಲಿ ಇರೋವರೆಗೂ ನಿದ್ರೆ ಇರಲ್ಲ, ಅವರು ಬೈಕೊಳ್ತಾ ಇರ್ತಾರೆ. ಇಂಥ ಸಂದರ್ಭದಲ್ಲಿ ನಾವು ಮರ್ತೋಗಿರೋದು ಏನಂತಂದರೆ, ಮೊದಲು ನಮ್ಮ ಮನೆಯಲ್ಲಿ ನಮ್ಮ ಮನೆ ಹತ್ರ ಇರೋ ಅಂಥ ಒಂದು ಒಳ್ಳೆ ಔಷಧಿ ಗಿಡ ಅಂತ ಅಂದರೆ ತುಳಸಿ ಮಾತೆ. ದೇವಸ್ಥಾನದಲ್ಲಿ ಕೊಡೋ ಅಂಥ ಒಂದು ತೀರ್ಥದಲ್ಲಿನೂ ಔಷಧಿ ಲಕ್ಷಣಗಳು ಎಷ್ಟೋ ಇದ್ದಾವೆ. ಯಾಕೆಂದರೆ ಅದರಲ್ಲಿ ತುಳಸಿ ಆಗಲಿ, ಪಚ್ಚ ಕರ್ಪೂರ ಅಥವಾ ಅದರಲ್ಲಿ ಯಾಲಕ್ಕಿ ಇಂಥವೆಲ್ಲ ಬಳಸೋದ್ರಿಂದ ಅದು ಒಂದು ದಿವ್ಯ ಔಷಧಿಗೆ ವರ್ಕ್ ಆಗುತ್ತೆ. ಅದಕ್ಕೆ ದೇವಸ್ಥಾನ ಹೋಗಿ ನಮಸ್ಕಾರ ಮಾಡಿಕೊಂಡು ಆ ತೀರ್ಥ ತಗೊಂಡಿರೋವ್ರಿಗೂ ದೇವರು ಒಳ್ಳೇದು ಮಾಡಿದೆ ಅಂತ ಹೇಳ್ತೀರಿ. ಹೌದು, ಅದರಲ್ಲಿ ಇರೋದು ಔಷಧಿ ಗುಣ. ಮತ್ತೆ ಹಿಂಗೊಂದು ವಿಚಾರ ಏನಂತ ಅಂದರೆ, ನಾವು ಮನೆ ಮಂದು ಮರ್ತುಬಿಟ್ಟು ಸುತ್ತಮುತ್ತ ಹಾಸ್ಪಿಟ್ಲಿಗೆ ಹೋಗಿ ತುಂಬ ತೊಂದರೆ ಪಡ್ತೀವಿ. ಅದೆಲ್ಲ ಮರ್ತುಬಿಟ್ಟು ನಾನು ಹೇಳಿದ್ದನ್ನು ಸರಿಯಾಗಿ ಬಳಸ್ಕೊಳ್ಳಿ, ನಿಮ್ಮ ಕೆಮ್ಮನ್ನು ಶಾಶ್ವತವಾಗಿ ನಿವಾರಣೆ ಮಾಡ್ಕೊಳ್ಳಿ. ಅದಕ್ಕೆ ಬೇಕಾಗಿರೋದು ಕರೆಕಾಯ. ಇದು ಕಾರೆಕಾಯ ಅಂತ ಇದರ ಹೆಸರು. ಈ ಕರೆಕಾಯನ್ನು ನಾವು ಯಾವ ಥರ ಬಳಸ್ತೀವಿ, ಯಾವ ಥರ ನಾವು ಯೂಸ್ ಮಾಡ್ತೀವಿ, ಹೇಗೆ ನಾವು ಇದು ಮಾಡ್ಕೋಬೇಕು ಅಂತಂದರೆ, ಕಾಯಿ ಒಡೆದುಬಿಟ್ಟು ಬರೀ ಬೀಜ ತೆಗೆದುಬಿಟ್ಟು ಈ ಥರ ಪೀಸ್ ಮಾಡ್ಕೋಬೇಕು. ಇದು ಕಾರೆಕಾಯ. ಇದನ್ನು ನೋಡಿ ಸ್ವಲ್ಪ. ಕಾರೆಕಾಯ ಇನ್ನೊಂದು ಪದಾರ್ಥ ಅಡಿಗೆ ಮನೆಯಲ್ಲಿ ಇರವೆ ಮೆಣಸು, ಕಾಳು ಮೆಣಸು, ಪೆಪ್ಪರ್ ಅಂತ ಹೇಳೋಂಥ ಪೆಪ್ಪರು. ಇದನ್ನು ನಮಗೂ ಬಳಸ್ಕೋಬೇಕು. ಪೆಪ್ಪರ್, ಮೆಣಸು. ಮತ್ತೊಂದು ಪದಾರ್ಥ ಏನಂತ ಅಂದರೆ ಜಿಂಜರ್ ಅಂದರೆ ಶುಂಠಿ. ಈ ಶುಂಠಿ ಒಣಗ ಶುಂಠಿನೂ ಬೇಕಾಯ್ತದೆ. ಇದನ್ನು ಒಣಗಿಸಿರೋ ಶುಂಠಿನ ಪುಡಿ ಮಾಡ್ಕೋಬೇಕು. ಇದು ಜಿಂಜರ್ ಅನ್ನೋದು ಶುಂಠಿ ಅನ್ನೋ ಪದಾರ್ಥ. ಜಿಂಜರ್, ಶುಂಠಿ. ಮತ್ತೊಂದು ಯಾಲಕ್ಕಿ. ನಮ್ಮ ಮನೇಲಿ ಯೂಸ್ ಮಾಡೋಂಥ ಯಾಲಕ್ಕಿ ಎಲ್ಲದರಲ್ಲಿ ಗೊತ್ತು, ಪಾಯಸದಲ್ಲಿ ಮಾಡ್ತೀವಿ. ಯಾಲಕ್ಕಿ. ಕಪ್ಪು, ಇದು ಕಾರೆಕಾಯ ಕಪ್ಪುದು. ಇದನ್ನು ಯೂಸ್ ಮಾಡಿ ಔಷಧಿ ಗುಣಗಳು ತುಂಬಾ ಇರ್ತದೆ. ಇದು ಔಷಧಿ ಗುಣಗಳು. ಕಪ್ಪು ಕಾರೆಕಾಯ. ಕರಿ ಕಾರೆಕಾಯ, ಕರಿದು. ಇದು ಜಾಪತ್ರಿ, ಜಾಜಿಕಾಯ ಅನ್ನೋದು ಗೊತ್ತು. ಇಲ್ಲಿ ನೋಡಿ, ಎರಡು ಪದಾರ್ಥನೂ ಯೂಸ್ ಆಯ್ತವೆ. ಇದು ಜಾಕಾಯ, ಇದು ಜಾಪತ್ರಿ. ಈ ಎರಡೂ ಬಳಸ್ಬೋದು. ಕೆಮ್ಮುಗೂ ದಿವ್ಯ ಔಷಧಿ. ಅಡಿಗೆ ಮನೆಯಲ್ಲಿ ಇರೋಂಥ ಪದಾರ್ಥಗಳೇ ಇದರಿಂದ ಕಫದ ದೋಷವನ್ನು ಕರಗಿಸ್ಬಿಡ್ತದೆ, ಬಾಡಿನ ಹೀಟ್ ಮಾಡ್ತದೆ. ನಮ್ಮ ಕೋಲ್ಡ್ನಿಂದ ಬಂದಿರೋ ಒಂದು ಕೆಮ್ಮು ಇವೆಲ್ಲನೂ ವಾಸಿ ಮಾಡೋಕ್ಕೆ ದಿವ್ಯ ಔಷಧಿ. ಜಾಪತ್ರಿ, ಜಾಜಿಕಾಯ. ಪಿಪ್ಪಲಿ. ಇದು ಕಫ ದೋಷಗಳು, ಕೆಮ್ಮು, ಕಟ್ಕೊಂಡಿರೋ ಒಂದು ಇದೆಲ್ಲ ಕರಗಿಸ್ಬಿಡೋಕ್ಕೆ ತುಂಬ ಉಪಯೋಗಕಾರಿ ಅಂತದು ಈ ಪಿಪ್ಪಲಿ. ಮತ್ತೊಂದು ಏನಂತಂದರೆ ಲವಂಗೆ. ನಮ್ಮ ಮನೆಯಲ್ಲಿ ಯೂಸ್ ಮಾಡೋಂಥದ್ದು
ಇದು ಹಲ್ಲು ನೋವಿಗಾಗಲಿ, ಇದು ಕೆಮ್ಮುಗೂ ಅದು ಲವಂಗ ತೈಲನೂ ಯೂಸ್ ಮಾಡ್ತಾ ಇರ್ತೀವಿ. ಅದೆಲ್ಲ ನಿಮಗೆ ಗೊತ್ತಿರವೆ, ಆದರೆ ಬಳಸೋದ್ರಲ್ಲಿ ಮರ್ತೋಗಿದ್ದೀರಿ. ಇದನ್ನು ನೆನಪು ಮಾಡಿಕೊಂಡು ಮತ್ತೊಂದು ಸಲ ಈ ಲವಂಗಗಳು ಕೆಮ್ಮು ಬಂದರೂ ಬರೀ ಒಂದೇ ಐಟಮ್ ಸಾಕು, ಅಗದ್ರೂ ಕೆಮ್ಮು ಕಡಿಮೆ ಆಗುತ್ತೆ. ಅಂಥ ಔಷಧಿ ಗುಣ ಇರೋಂಥ ಈ ಲವಂಗೆ. ಪಚ್ಚ ಕರ್ಪೂರ, ಮತ್ತೊಂದು ಪದಾರ್ಥ ಏನಂದ್ರೆ ಪಚ್ಚ ಕರ್ಪೂರ. ಇದು ಕಫವನ್ನು, ಗಂಟ್ಲಿನ ಇನ್ಫೆಕ್ಷನು, ಇದೆಲ್ಲನೂ ಇನ್ಫೆಕ್ಷನ್ ಎಲ್ಲ ಕಮ್ಮಿ ಮಾಡೋಕ್ಕೆ ಸಹಾಯ ಮಾಡ್ತದೆ. ಇದು ಪಚ್ಚ ಕರ್ಪೂರ. ಮತ್ತೊಂದು ಪದಾರ್ಥ ಕಾಡು ಬೆಳ್ಳುಳ್ಳಿ. ಇಲ್ಲಿ ನೋಡಿ, ಕಾಡು ಬೆಳ್ಳುಳ್ಳಿ ಮಾಮೂಲಿ ಬೆಳ್ಳುಳ್ಳಿ ಥರನೇ ಕಾಣುತ್ತೆ, ಸೇಮ್ ನೋಡೋಕೆ ಹಾಗೆ ಇರ್ತವೆ. ಇದು ಕಫವು, ಈ ಗುಂಡೆ ಭಾಗದಲ್ಲಿ ಕಟ್ಕೊಂಡಿರೋ ಕಫ, ಈ ಗುಂಡೆ ಸಂಬಂಧಪಟ್ಟ ಕಾಯಿಲೆಗಳಿಗೆ ತುಂಬ ಉಪಯುಕ್ತಕಾರಿ ಔಷಧಿ ಅಂತ ಒಂದು ಈ ಪದಾರ್ಥ ಶಾಪಲ್ಲಿ ಸಿಕ್ಕುತ್ತೆ. ನೀವು ಬಳಸ್ಬೋದು. ಕಾಡು ಬೆಳ್ಳುಳ್ಳಿ. ಮತ್ತೊಂದು ಏನಂತ ಅಂದರೆ ಕಸ್ತೂರಿ. ಇದು ಕಸ್ತೂರಿ ಮಾತ್ರೆನೇ ಸಿಗ್ತದೆ ಅಂಗಡಿಯಲ್ಲಿ. ಒಳ್ಳೆ ಕೆಮ್ಮಿಗೆ ಸಣ್ಣ ಮಕ್ಕಳಿಂದ ದೊಡ್ಡವರಿಗೆ ಕಸ್ತೂರಿ ಮಾತ್ರೆ ಅಂತ ಮಾಡ್ತಾರೆ, ಅದು ನಿಮಗೆಲ್ಲ ಗೊತ್ತಿರುತ್ತದೆ. ಈ ಕಸ್ತೂರಿ ಕೆಮ್ಮು ಔಷಧಿಗೆ ಭಾಳ ಉಪಯೋಗಕಾರಿ. ಇದು ಬಳಸ್ಬೋದು. ಇದು ನಿಮ್ಗೆ ಅಂಗಡಿಯಲ್ಲೂ ಸಿಕ್ಕುತ್ತೆ. ಕಸ್ತೂರಿ ಇದು ಕಾಡಲ್ಲಿ ಸಿಕ್ಕಂಥ ಪದಾರ್ಥಗಳು. ಹಾಲು ಕೊರಿಟಿಕೆ ಗಿಡ ಸೊಪ್ಪು. ಇದು ಈ ಎಲೆ ನಾವು ಹಳ್ಳಿ ಕಡೆನೂ ಇರ್ತದೆ. ಇದು ಮರ್ತಬೇಡಿ, ಹಳ್ಳಿ ಕಡೆ ಅದು ತುಂಬ ಸಿಕ್ಕದಂಥದ್ದು. 2 ಕಾಯಿ ಹಿಂಗೆ ಜೋಡಿಯಾಗಿರುತ್ತೆ, ಉದ್ದಗಿರುತ್ತೆ. ಇದನ್ನು ಹಾಲು ಕೊರಿಟೆಗೆ ಗಿಡ ಅಂತ ಹೇಳ್ತೀವಿ. ಇದಕ್ಕೆ ಜುಟಪಾಕು ಅಂತ ತೆಲುಗಲ್ಲಿ ಜುಟಪ ಅಂತಾನು ಹೇಳ್ತಾರೆ ಕೆಲವು ಕಡೆ ಕನ್ನಡದವರು. ಈ ಎಲೆಗಳು ಯಾವ ಥರ ಮಾಡಬೇಕು ಅಂತಂದ್ರೆ, ಇದು ತಂದು ಹಳ್ಳಿ ಕಡೆ ಇರೋಂಥವ್ರು ಬೆಳ್ಳುಳ್ಳಿ, ಇಲ್ಲಿ ನೋಡಿ ಬೆಳ್ಳುಳ್ಳಿ ಮತ್ತು ಮೆಣಸು, ಈ ಮಾಮೂಲಿ ಅಡುಗೆ ಮನೆಯಲ್ಲಿ ಇರ್ತಾವಲ್ಲ ಈ ಮೆಣಸು ಇವೆಲ್ಲನೂ ಕಲ್ಲು ಮೇಲೆ ಹಾಕಿಬಿಟ್ಟು ಹರಿದ್ಬಿಟ್ಟು ಉಂಡೆ ಕಟ್ಕೊಂಡು ತಿನ್ಬಿಟ್ಟು ಕೆಮ್ಮು ಶಾಶ್ವತಗೆ ಹೋಗುತ್ತೆ. ಹಾಲು ಕೊರಟಿಗೆ ಗಿಡ ಅನ್ನೋದು ಇದ್ರ ಹೆಸರು. ಇದನ್ನ ನೋಡಿ, ಈ 3 ಪದಾರ್ಥವನ್ನು ಹರಿದ್ಬಿಟ್ಟು ಉಂಡೆ ಕಟ್ಕೊಂಡು ತಿಂದ್ರೂ ಕೆಮ್ಮು ಶಾಶ್ವತವಾಗಿ ಹೋಗುತ್ತೆ. ಈ ಪದಾರ್ಥಗಳು ಎಲ್ಲಾನು ಜೊತೆ ಸೇರಿಸ್ಕೊಂಡು, ಎಲ್ಲ ಪ್ರತಿ ಒಂದು ಪದಾರ್ಥನೂ ಜೊತೆಯಲ್ಲಿ ಸೇರಿಸ್ಕೊಂಡು ನಾವೇನು ಮಾಡಬೇಕಂದ್ರೆ ಇದನ್ನು ಪುಡಿ ಮಾಡ್ಕೋಬೇಕು. ಇದು ಪುಡಿ ಮಾಡಿದ್ರೆ ಈ ಚೂರ್ಣವನ್ನು ಹೇಗೆ ಬಳಸಬೇಕು ಅನ್ನೋದು ನಿಮಗೂ ಸ್ಪಷ್ಟವಾಗಿ ನಾನು ತೋರಿಸ್ತೀನಿ. ನೀವು ಬಳಸಿದ್ರೆ ಕೆಮ್ಮು ಶಾಶ್ವತವಾಗಿ ಎಷ್ಟೋ ದಿನದಿಂದ ಇದು ಎಲ್ಲವನ್ನು ಸೇರಿಸಿ ಪುಡಿ ಮಾಡ್ಕೋಬೇಕು. ಕುಟ್ಟು ಪುಡಿ ಮಾಡ್ಕೋಬೇಕು. ಈ ಪುಡಿನ ಹೇಗೆ ಬಳಸಬೇಕು ಅನ್ನೋದು ತಿಳಿಸ್ತೀವಿ. ಈ ಚೂರ್ಣವನ್ನು 3 ಬೇಲ್ಗಷ್ಟು ಬರೋದು ಬಾಯಲ್ಲಿ ಹಾಕ್ಕೊಂಡು, ಲಾಲಾಜಲ ಅಂದರೆ ಬಾಯಿದಲ್ಲಿ ಬರೋಂಥ ಒಂದು ನೀರಲ್ಲೇ ನಿಧಾನಕ್ಕೆ ನುಂಗುತ್ತಾ ಇರಬೇಕು. ಎಲ್ಲ ನುಂಗ್ಬಿಟ್ಟು ಒಂದು 10 ನಿಮಿಷ ಬಾಯಲ್ಲಿ ಇಟ್ಕೊಂಡು ಎಲ್ಲ ನುಂಗ್ಬಿಟ್ಟ ಮೇಲೆ ನೀರು 15 ನಿಮಿಷವರೆಗೂ ನೀರು ಕುಡಿಬೇಡಿರಿ. ಎಂಥ ಕೆಮ್ಮು ಇದ್ದರೂ ನೀರು ಕುಡಿದೇ ಇದ್ರೆ ಸಾಕು. ಎಷ್ಟೋ ಕಾಲದಿಂದಲೂ ನಿಮಗಿರೋ ಒಂದು ಕೆಮ್ಮು ಶಾಶ್ವತವಾಗಿ ನಿವಾರಣೆ ಆಗುತ್ತೆ. ಈ ಚೂರ್ಣವನ್ನು ತಮಗೂ ತಾವೇ ಮಾಡ್ಕೊಳ್ಳೋ ಸಾಧ್ಯತೆ ಇದ್ದರೆ ಮಾಡ್ಕೋಬೋದು. ಇದು ಮಾಡ್ಕೊಳ್ಳಿಕ್ಕೆ ಆಗದಿರೋರು ನಮ್ಮಲ್ಲಿ ಸಿಕ್ಕುತ್ತೆ. ಸ್ಕ್ರೋಲತನ ನಂಬರಿಗೆ ಫೋನ್ ಮಾಡಿಬಿಟ್ಟು ಕೇಳಿದ್ರೆ ನಾವು ಕೊಡ್ತೀವಿ. ಈ ಥರ ತಗೊಂಡು ನೀವು ನಿಮಗಿರೋ ಒಂದು ಕಾಯಿಲೆಯನ್ನು ಶಾಶ್ವತವಾಗಿ ನಿವಾರಣೆ ಮಾಡ್ಕೊಂತೀರಂತ ತಿಳಿಸ್ತು. ಸರ್ವೇ ಜನಂ ಸುಖಿನೋ ಭವಂತು. ನಮಸ್ತೆ.